ಕಾಮನ ಬಾವಿ ಅಂದ್ರೆ ಇದೆ. ಹುಷಾರು. ಈ ಜಾಗ ಹೋಗೋದ್ ಕಡೆ. ದೇವ್ರ ಹೆಸರೇನು? ಬಾಳೆಕಾಯಿ ಸಿದ್ದಪ್ಪ. ಬೇಗ ಎದ್ದು ಹೊಡಬಿಡುತ್ತೆ, ಸಾಯೆಲ್ಲ ಮದ್ದು ಬರುತ್ತೆ. ಒಂದು ಪಪ್ಪು ತಿಂದ್ರೆ ಸತ್ತ. ಗಟ್ಟಿಗೆ ಹಿಡ್ಕ. ಒಳ್ಳೆ ಜಾಂಬಿ. ಆಣೆನ ಹೊಡಿತಾರ ಅಂದ್ರೆ ಎಷ್ಟು ಮಟ್ಟಿಗೆ? ಆಣೆ ಸಾಯೋದಂದ್ರೆ ಸುಮ್ಮನೆ. ಹೆಂಗಿದೆ ಗೋಗೆ ಒಳಗಡೆ? ಕಾಮನ ಬಾವಿ ಅಂದ್ರೆ ಇದೆ. ಈ ಏರಿಯಾ ಫುಲ್ ಇದ್ರದ್ದು ಬಾವಿದೆ ಹೆಸರು ಕಾಮನ ಬಾವಿ ಬಡಾವಣೆ ಏರಿಯಾ. ಇದು ಬಂದು ಎಲ್ಲೇ ಗುಡ್ಡದಾಗ ನೀರು ಬಂದ್ರು ಇಲ್ಲಿಗೆ ಬಂದು ನಿಲ್ಲುತ್ತೆ. ಇದೆಲ್ಲ ಫುಲ್ ನೀರು ತುಂಬುತ್ತೆ. ಇದರಲ್ಲಿ ಮೊಸಳೆ ಪಾಚಿ ಗಿಚ್ಚಿ ಬಿಡ್ಲಕ್ಕೆ ಯಾರು ತರ್ಕೊಂಡು ಒಳಗೆ ಹೋಗಲ್ಲ. ಇದು ಅನ್ಕೊಂಡೇ ಹೋಗ್ಬೇಕು. ಮೊಸಳೆ ಗಿಸಲೆ ಕಚ್ಚಿಬಿಡುತ್ತೆ. ಅಷ್ಟು ಟೆಕ್ನಿಕಲ್ ಆಗಿ ಮಾಡಿದ್ರು. ಈ ಬಳ್ಳಿ ಇದೆಯಲ್ವಾ, ಈ ಸೊಪ್ಪು ನೋಡ್ಕೊಂಡ್ರ ಈ ಥರ ಬಳ್ಳಿ ಇರುತ್ತೆ. ಇದಲ್ಲ, ಇದು ಬೇರೆ, ಈ ಬಳ್ಳಿ ಬೇರೆ. ಕಾಣ್ತಿದ್ಯಾ? ಈ ಬಳ್ಳಿಯಲ್ಲಿ ಈ ಸೊಪ್ಪು ಇದೆಯಲ್ಲ, ಇದನ್ನು ನಾವು ಮಧುನಾಸಿನಿ ಸೊಪ್ಪು ಅಂತ ಕರಿತೀವಿ. ಮಧುನಾಸಿನಿ. ಶುಗರ್ ಇರೋರು ಒಂದು ಸೊಪ್ಪು ಜಾಸ್ತಿ, ಶುಗರ್ ಜಾಸ್ತಿ ಆಗಿರೋರು ಒಂದು ಸೊಪ್ಪು ತಿಂದರೆ ಶುಗರ್ ಕಂಟ್ರೋಲ್ ಬರುತ್ತೆ. ಮತ್ತು ಇದನ್ನು ಒಂದು ಸೊಪ್ಪು ತಿಂದ್ಬಿಟ್ರೆ ನೀನು 1 ಕ್ವಿಂಟಲ್ ಸಕ್ಕರೆ ತಿಂದರೂ ಸಿಹಿ ಬರಲ್ಲ ಬಾಯಿ. ಯಾರ ಹತ್ರ ಚಾಕ್ಲೇಟ್ ತಂದಿರಾ? ಎಲ್ಲಿ? ಇದರಲ್ಲಿ ಯಾರಿಗೆ ಅನುಮಾನ ಇದೆ? ಯಾರು ಒಬ್ಬರು ಎಲ್ಲರಿಗೂ ಚಾಕ್ಲೇಟ್ ಕೊಡೋಕ್ಕಾಗಲ್ಲ ಕಣಪ್ಪ. ಎಲ್ಲರಿಗೂ ಇದರಲ್ಲಿ ತುಂಬ ನಂಬಿಕೆವಸ್ತರು ಯಾರು? ನೀವೆಲ್ಲ ನಂಬಂಥ ಮನುಷ್ಯ ಯಾರು? ಸರ್ಬಿಟ್ಟು ಆ ಹುಡುಗಿಗೆ ತಿನ್ಸ ಬೈ. ಮುಗಿಬಾರ್ದು ಏನಾಗಲ್ಲ. ಇಲ್ಲಿ ನಿಂತಿಂದ ಮೇಲಡಿ ಚಾಕ್ಲೇಟ್. ಬೇರೆ ಯಾರ್ಯಾರು ತಿಂದಿದ್ದ? ಚಾಕ್ಲೇಟ್ ತಿನ್ಬೇಡ್ರಿ. ನಾನು ಚಾಲೆಂಜ್ ಮಾಡ್ತೀನಿ, ನೀವು ಚಾಕ್ಲೇಟ್ ತಿನ್ನಲ್ಲ ಅಂತ. ಈಗ ಅವರೇ ತಿಂದೆ ರಿಸಲ್ಟ್. ಈಗ ಇವರೇ ಲಾಭ ಎಲ್ಲ. ಎಲ್ಲ ಬಾಯೆಲ್ಲ ಕ್ಲೀನ್ ನುಂಗ್ಕೊಂಡು ಆಮೇಲೆ ಚಾಕ್ಲೇಟ್. ಬಾಯೆಲ್ಲ ಕ್ಲೀನ್ ಮಾಡ್ಕೊಂಡು ಆಮೇಲೆ ಚಾಕ್ಲೇಟ್ ತಿನ್ನಿ. ರೆಡಿ ಸ್ಟಾರ್ಟ್. ಹೆಂಗೆ ನಾವು ಸಿಸ್ಟರ್ ಸಿಹಿ ಆಯ್ತಾ? ಸಿಹಿ ಆಯ್ತಾ? ಚಾಕ್ಲೇಟ್ ಕೈ ಹೊಡಿತೈತಾ? ಕೈಗೆ ನಂಬಕ್ಕೆ ಯಾರೋ ದೊಡ್ಡವ್ರು ಹೇಳಿದ್ರೆ ನಾನು ಟೆಸ್ಟ್ ಮಾಡಕ್ಕೆ ಹೋಗ್ಬಾರ್ದು. ಜೀವನ ಹೆಂಗಿದೆ? ದೀಕ್ಷಾ ನೀನು ತಿಂದೇ ಇಲ್ವಾ? ಚಾಕ್ಲೇಟ್ ಮಾತ್ರ ಬೇಕಾ? ಹಾಂ ಕಹಿ ಏನು ಕೈಯಲ್ಲ ಸಪ್ಪೆ ಇರುತ್ತೆ. ಕಹಿ ಇರಲ್ಲ, ಸಪ್ಪೆ ಇರುತ್ತೆ. ಏನೇನಿರಲ್ಲ, ಸುಮ್ಮನೆ ಮಣ್ಣು ತಿಂದಂಗೆ ಇರುತ್ತೆ ಅಲ್ವಾ? ಅಂಕಲ್ ಎಲ್ಲಿ ಕರೆಕ್ಟ್ ತಾನೆ? ಈಗ ಉಗಿದು ಬಿಡಿ, ಬಂಡಾಡಕ್ಕೆ ತಿನ್ಬೇಡಿ. ಈಗ ತಿನ್ನಕ್ಕೆ ಇಷ್ಟನೇ ಇಲ್ಲ ಸುಮ್ಮನೆ ಅಲ್ಲ. ಎಷ್ಟು ಪವರ್ ಇದೆ ಒಂದು ಎಲೆಯಲ್ಲಿ. ಅದರಲ್ಲಿ ಮಾಡಿರೋ ಔಷಧಿ ಕೊಡೋಕೆ ಈಗ MBBS ಹೋಗ್ಬೋದು. ಹುಷಾರ ಬನ್ನಿ. ಇಲ್ಲಿ ಸ್ಕಿಡ್ ಆಗುತ್ತೆ. ಹುಷಾರ ಬನ್ನಿ ಅಲ್ಲ. ಗಾಳಿ ಮರ ಅದು ಏನಕ್ಕೆ ಯೂಸ್ ಆಗಲ್ಲ ಅಂದ್ಕೊಂಡಿರ್ತಾರೆ. ಅದು ಯಾರಿಗೂ ಗೊತ್ತಿಲ್ಲದೆ ಒಂದು ಪರ್ಸ್ನಲ್ ಇದೆ ಅದರಲ್ಲಿ. ಅದನ್ನು ತಿಳಿಸ್ತೀನಿ. ಯಾರಿಗಾರ ಟ್ರಾವೆಲಿಂಗ್ ಮಾಡ್ಬೇಕಾದ್ರೆ ವಾಮಿಂಟ್ ಆಗುತ್ತೆ ಅಂದರೆ ಅದನ್ನು ಬಾಯಲ್ಲಿ ಇಟ್ಕೊಂಡ್ಬಿಟ್ರೆ ವಾಮಿಂಟ್ ಆಗಲ್ಲ. ಆ ಸೊಪ್ಪಿಗೆ ಅಷ್ಟೊಂದು ಪವರ್ ಇದೆ. ವಿಷ ಕುಡಿದ್ಬಿಟ್ಟು ನೀನು ಆ ಸೊಪ್ಪನ್ನು ಬಾಯಿಗೆ ಇಟ್ಕೊಂಡ್ಬಿಟ್ಟು ತವಡೆಗೆ ಇಟ್ಕೊಂಡ್ಬಿಟ್ರೆ ವಾಮಿಂಟ್ ಆಗಲ್ಲ. ಕನ್ಫರ್ಮ್ ಡೆಡ್. ಒಂದು ಸ್ವಲ್ಪ ಸೊಪ್ಪನ್ನ ತವಡೆಯಾಗಿ ಇಟ್ಕೊಂಡ್ರೆ ಮುಗೀತು. ಆ ಮರದ ಹೆಸರು ಏನಂದ್ರೆ? ಜಾಲಿ ಮರ. ಏನು ಹೆಸರು? ಜಾಲಿ ಮರ ಅನ್ಕೊಂಡು ನೀವು ಜಾಲಿಯಾಗಿ ಹೋಗಿ ಎಲ್ಲರೂ. ಕಾರ್ಯ ಹಣ್ಣು ಅಂತ ಕರಿತೀವಿ ನಾವು ಇದನ್ನು.
ಇದು ಇದನ್ನ ಎಳೆದು ಒಂದು ಸ್ವಲ್ಪ ತೊರಗಾಯ ಆದರೆ ಯೆಲ್ಲೋ ಕಲರ್ ಆಗುತ್ತೆ. ಫುಲ್ಲು ಹಣ್ಣಾದಟ್ಟಿಗೆ ಕಾಫಿ ಕಲರ್ ಆಗುತ್ತೆ. ತಿನ್ನಕ್ಕೂ ಚಾಕ್ಲೇಟ್ ಥರನೇ ಇರುತ್ತೆ. ಇದು ನ್ಯಾಚುರಲ್ ಆಗಿ ಒಂದೊಂದು ತಿಂಗಳಿಗೂ ಒಂದೊಂದು ಹಣ್ಣು ಬಿಡುತ್ತೆ ಕಾಡಲ್ಲಿ. ನ್ಯಾಚುರಲ್ ಆಗಿ ಪ್ರಾಣಿಗಳಿಗೆ ತಿನ್ನಕ್ಕೆ ಒಂದೊಂದು ತಿಂಗಳಿಗೆ ಒಂದೊಂದು 12 ತಿಂಗಳಿಗೆ 12 ಥರ ಫ್ರೂಟ್ಗಳು ಪಕ್ಷಿಗಳಿಗೆ ತಿನ್ನಕ್ಕೆ ಸಿಗ್ತವೆ. ಅದನ್ನು ನಾವು ತಿಳ್ಕೊಂಡ್ರೆ ಮುಗೀತು. ಆಮೇಲೆ ಈ ಉದ್ದ ಕಡ್ಡಿ ಇದೆಲ್ಲ ನಾವು ಅಂಕುಲಿಗೆ ಕಡ್ಡಿಗೆ ಅಂತ ಕರಿತೀವಿ. ಹಲ್ಲು ನೋವಿಗೆಲ್ಲ ತುಂಬ ಒಳ್ಳೆಯದು ಆ ಕಡ್ಡಿ. ಅದ್ರ ಸೊಪ್ಪನ್ನ ಅರ್ದು ಹಲ್ಲು ನೋವಿಗೆಲ್ಲ ಹಚ್ತಾರೆ. ಅಂಕುಲಿಗೆ ಕಡ್ಡಿಗೆ ಅಂತ ಬರೋದು. ಅದರಲ್ಲಿ ಹಣ್ಣೆಲ್ಲ ಬಿಡುತ್ತೆ, ತಿನ್ಬೋದು. ಬೆಳಗಾಂ ಜಿಲ್ಲೆಯಲ್ಲಿ ಅಂಕುಲಿಗೆ ಮಠ ಅಂತ ಇದೆ, ತುಂಬ ಹಳೆ ಕಾಲದ ಮಠ. ಹಣ್ಣು ಬಿಡುತ್ತೆ, ಹಣ್ಣು ತಿನ್ಬೋದು. ಅಂಕುಲಿಗೆ ಹಣ್ಣು ಅಂತ ಕರೀತಾರೆ. ಅಂಕಲಿ ಹಣ್ಣು ಅಂತ ಅಂಕಲಿ ಮಠ ಅಂತ ಯಾಕೆ ಹೇಳಿದ್ರೆ ಮಠ ಅಂದರೆ ನೆನಪಿಗಿರುತ್ತೆ ನಿಮಗೆ. ಇದರ ಹೂನ ಕಿತ್ಕೊಂಡು ಟೀ ಮಾಡ್ಕೊಂಡು ಕುಡಿತಾರೆ. ಎರಡನೇದು ಕಾಡು ಮನುಷ್ಯರು ಏನು ಮಾಡ್ತಾರೆ ಅಂದರೆ ಈ ಸೊಪ್ಪನ್ನ ಕಿತ್ತು ಸಗಣಿ ಒಣ ಸಗಣಿ ಎರಡು ಮಿಕ್ಸ್ ಮಾಡಿ ಒಂದು ಬಾಣಲೆಯಲ್ಲಿ ಮಣ್ಣು ಸೋರೆ ಒಳಗೆ ಹಾಕಿ ಬೆಂಕಿ ಹಚ್ಬಿಟ್ಟು ಹೂಗ್ತಾರೆ. ಒಂದು ಹಿಂದ್ಗಡೆ ಒಂದು ತೂತು ಇಟ್ಬಿಟ್ಟು ಇಲೆ ಬುಡಕಾಯಿ ಏನಾರ ಹೋಳು ಒಳಗೆ ಹೋಗ್ಬಿಡ್ತು ಅಂದರೆ ಅದಕ್ಕೆ ಮುಚ್ಚಿ ಇಟ್ಬಿಟ್ಟು ಹೂ ಬಿದ್ದರೆ ಹೊಗೆ ಒಳಗೆ ಹೋದರೆ ಇಲೆ ಬುಡಕ್ಕೆ ಆಚೆ ಬಂದ್ಬಿಡ್ತು. ಇದು ಅಷ್ಟು ಘಾಟು. ಹೆಜ್ಜೆನು ಮುರಿಬೇಕಾರೆ ಆ ಹೊಗೆ ಬಿಟ್ರೂ ಹುಳ ಕಡಿಯಲ್ಲ ನಮಗೆ, ಬೇಗ ಎದ್ದು ಹೊಡಬಿಡುತ್ತೆ. ಸಾಯೆಲ್ಲ ಮದ್ದು ಬರುತ್ತೆ, ಅಷ್ಟೊಂದು ಪವರ್ಫುಲ್. ಆಮೇಲೆ ಈ ಬಳ್ಳಿಯಲ್ಲಿ ಎಲ್ಲ ಈ ಒಂದು ಸಣ್ಣ ಕರ ಹಣ್ಣು ಇದೆಲ್ಲ ಅದ್ರಲ್ಲಿ ತಿನ್ಬೋದು. ಅಲ್ಲಿ ಲಂಟನ್ ಕಟ್ಟಿಗೆ ಅಂತ ಕರಿತೀವಿ. ಇದನ್ನು ತಿನ್ಬೋದು ಮನುಷ್ಯ. ಬಟ್ ಇದನ್ನು ತಿನ್ಬೇಕಾರೆ ನಾವು ಇದನ್ನೆಲ್ಲ ಕ್ಲೀನಾಗಿ ಹಿಂಗೆ ತೊಗೊಂಡು ಹೂಬೇಕು. ಹಿಂಗೆ ಹೂಬಿಟ್ಟು ಕ್ಲೀನ್ ಮಾಡಿಕೊಂಡು ಆಮೇಲೆ ತಿನ್ಬೇಕು. ಹೂವು ಕೂಡ ತಿನ್ಬೋದು, ಏನು ತೊಂದರೆ ಇಲ್ಲ. ಇವೆಲ್ಲ ತಿನ್ಬೋದು. ಆಮೇಲೆ ಈ ಕಾಯಿ ಇದೆಯಲ್ಲ, ಈ ಕಾಯಲ್ಲಿ ಇದು ಅಂಟ್ಕೊಂಡಿದೆಯಲ್ಲ ಸಣ್ಣದು, ನಾಲಿಗೆ ಎಲ್ಲ ಕೆಳಗೆಲ್ಲ ಅಂಟ್ಕೊಂಡ್ಬಿಟ್ರೆ ನಾಲಿಗೆ ಕೊರಿತಾ ಇರುತ್ತೆ, ಒಂಥರ ನಮ್ಗೆ ಕೆಮ್ಮು ಬರ್ತಿರುತ್ತೆ. ಹಂಗಾಗಿ ಇದನ್ನು ಕ್ಲೀನಾಗಿ ಹೂಬ್ಕೊಂಡು ತಿನ್ಬೇಕು. ಆಮೇಲೆ ಇಲ್ಲಿ ಬಳ್ಳಿಯಲ್ಲಿ ಸಣ್ಣದು ಕಂಬಳಿ ಹುಳು ಥರ ಮುಳ್ಳು ಸಣ್ಣ ಮುಳ್ಳೆಲ್ಲ ಈ ಯೆಲ್ಲೋ ಕಲರ್ ಹಣ್ಣಿದೆಯಲ್ಲ, ಅದು ಇದ್ರ ಹೆಸರೇ ಕಂಬಳಿ ಹಣ್ಣು. ಹೌದು, ಆ ಹಣ್ಣು ತುಂಬ ಟೇಸ್ಟ್. ಹುಳಿ ಸಪ್ಪತ್ತು ಟೇಸ್ಟ್, ಒಳ್ಳೆ ವಿಟಮಿನ್ ಸಿಗುತ್ತೆ ಅದರಲ್ಲಿ, ತುಂಬ ಪವರ್ಫುಲ್. ಈ ಕಾಡಲ್ಲಿ ಹೋದ್ರೆ ತಿನ್ಬೋದು. ಇದು ಮಾವಿನಕಾಯಿ ತೋಟ ನಾನು ಇದು. ಇದೆಲ್ಲ ತೋಟ. ನೀರು ಇದೆ ಅನ್ನೋ ಸೂಕ್ಷ್ಮ ಇದೆಯಾ ನಿಮಗೆ? ಎಲ್ಲಿ? ಅದು ಒಣಗಿದೆ ಇಲ್ಲಿ. ಇಲ್ಲಿ ಸುತ್ತಮುತ್ತ ಈ ಬೆಳೆಗೂ ಇದರಲ್ಲಿ ಟೆಕ್ನಿಕಲ್ ಏನಂದರೆ, ಈ ಮರ ಇದೆಯಲ್ಲ ಇದು ಟೊಳ್ಳು ಮರ. ಈ ಟೈಮಲ್ಲಿ ಸ್ವಲ್ಪ ಚಿಗುರುತ್ತೆ, ನೋಡೋಕ್ಕೆ ನಿಮ್ಗೆ ಚೆಂದ ಕಾಣುತ್ತೆ. ಆಮೇಲೆ ನಾನು ಅಂಕಲಿಗೆ ಕಟ್ಟಿಗೆ ಅಂತ ಹೇಳಿದ್ನಲ್ವ ನಿಮಗೀಗ, ಆ ಮರ ಅಲ್ಲಿದೆಯಲ್ವಾ, ಅಲ್ಲಿದೆಯಲ್ಲ ಬಂಡೆ ಪಕ್ಕ, ಅಲ್ಲಿ ಅಂಕಲಿಗೆ ಕಟ್ಟಿಗೆ ಅಂತ ಇದೆ. ಈ ಕಡೆ ಇರೋ ಅಂಕಲಿಗೆ ಕಟ್ಟಿಗೆಲ್ಲ ಸ್ವಲ್ಪ ಒಣಗೋ ಇರುತ್ತೆ. ಅಲ್ಲಿ ಮಾತ್ರ ಎಷ್ಟು ಅಚ್ಚಕ್ಕೆ ಕ್ಲೀನಾಗಿದೆ ನೋಡಿ. ಪಕ್ಷಿ ಕೂಡ ನೀವು ಹೋಗುತ್ತಿದೆ ನೋಡಿ. ಅಲ್ಲಿ ಒಂದು ಕಟ್ಟೆ ಕಟ್ಟಿಲ್ಲ, ಸಿಮೆಂಟಿದು. ಇಲ್ಲಿ ಕಲ್ಲು ಮೇಲೆ ಇಲ್ಲಿ ಸಿಮೆಂಟಿದು ಒಂದು ಕಟ್ಟೆ ಕಟ್ಟಿಲ್ಲ, ಅದು ನೀರು. ಅಲ್ಲಿ ನೀರು ಬರುತ್ತೆ, ಎನಿ ಟೈಮ್ ನೀರು ಇರುತ್ತೆ. ಅದ್ರ ಹಿಂದ್ಗಡೆ ಮನೆ ಇದೆ, ಅದರಲ್ಲಿ ಎನಿ ಟೈಮ್ ನೀರು ಇರುತ್ತೆ. ಅದಕ್ಕೆ ಪಕ್ಷಿಗಳು ಅಲ್ಲೆಲ್ಲ ಆಡಾಡುತ್ತೆ ನೋಡಿ. ಈಗ ಪಕ್ಷಿ ಹೋಗಿ ಹಂಗೆ ನೀರು ಕುಡಿಲಿಕ್ಕೆ ಅಲ್ಲಿ ನಾವು ಗೆಸ್ ಮಾಡ್ಕೋಬೋದು. ಪಕ್ಷಿ ಹೋಗ್ತಂದ್ರೆ ಇಲ್ಲಿ ನೀರಿದೆ ಅಂತ, ಇಂಥ ಜಾಗದಲ್ಲಿ ನೀರಿದೆ ಅಂತ. ಮಳೆಗೆರೆ ಬಂದಾಗ ನೀರು ಒಂದು ಗುಂಡಿಯಲ್ಲಿ ನಿಂತಿರುತ್ತೆ. ಇಷ್ಟು ದಿನ ಮಳೆ ಬಂದಿಲ್ಲ ಅಂದರೆ ನೀರು ಒಣಗೋ ಇರುತ್ತೆ. ಅದನ್ನೆಲ್ಲ ಗೆಸ್ ಮಾಡ್ಕೋಬೇಕು ನೀವು ಕಾಡು ಒಳಗೆ ಹೋದಾಗ. ಈ ಕೆರೆ ಹೆಸರು ತಿಮ್ಮಣ್ಣ ನಾಯಕನ ಕೆರೆ. ಕಾರಣ ಏನಂದರೆ, ತಿಮ್ಮಣ್ಣ ನಾಯಕ ರಾಜರಾಗಿದ್ದಾಗ ಅವರ ಆಳ್ವಿಕೆಯಲ್ಲಿ ಮಾಡಿರೋಂಥ ಕೆರೆ ಇದು. ಈಗಲೂ ರನ್ನಿಂಗ್ ಇರೋಂಥ ಕೆರೆಗಳು. ಒಂದು ಕಾಲದಲ್ಲಿ ಈ ಗುಡ್ಡ ಇದೆಯಲ್ಲ, ಅಲ್ಲಿ ಆ ಗುಡ್ಡದ ತನಕ ಇತ್ತು ಈ ಕೆರೆ. ಈ ಕೆರೆಯಿಂದನೇ ನಮ್ಮ ಚಿತ್ರದುರ್ಗ ಫುಲ್ ನೀರು ಹೋಗುತ್ತೆ. ಆಮೇಲೆ ಬರಗಾಲ ಅದು ಇದು ಬಂದು ನೀರೆಲ್ಲ ಕಮ್ಮಿ ಆದಮೇಲೆ ಮಾರಿಕಡಿಮೆ ನೀರು ತೊಗೊತಾರೆ. ಈಗ ಅಲ್ಲಿ ನಿಂತ್ಕ ಅವ್ನು ಈ ಕಡೆ ಕಾಣ್ತಿದ್ಯಾ? ಈಗ ಈ ಕಡೆ ಅವ್ನು ನಿಂತಿರೋ ಜಾಗ ಕಾಣುತ್ತಲ್ವಾ, ಇದು ಒಂದು ಸತ್ಯ ಘಟನೆ. ಬಟ್ ಪ್ರೂಫ್ ಇದೆ. ಅವ್ನು ನಿಂತ್ಕೊಂಡನಲ್ಲ, ಒಂದು ಕಾಲದಲ್ಲಿ ಮೋಟುಕೈ ತಿಮ್ಮಣ್ಣ ನಾಯಕ ಅಂತ ರಾಜರು ಈ ಕೋಟೆಯಲ್ಲಿದ್ದರು. ಅವ್ರು ಏನು ಮಾಡೋರು ಅಂದರೆ, ಹಂಪಿಯಲ್ಲಿ ಹೋಗಿ ಪಟ್ಟದ ಕುದುರೆನೇ ಎದುರಿಸ್ಕೊಂಬಂದ್ಬಿಟ್ರು. ಪಟ್ಟದ ಕುದುರೆ ಅಂದರೆ, ಪಟ್ಟದ ಕುದುರೆ ಕತ್ಕೊಂಬರೋದು ಅಷ್ಟು ಈಜಿ ಅಲ್ಲ, ಯುದ್ಧಕ್ಕೆ ಬರೋ ಅಷ್ಟು ಸಮಯ ಅಂತ. ಪಟ್ಟದ ಕುದುರೆನೇ ಹೋಗಿ ಇವ್ರು ಹೋಗಿ ಅಲ್ಲಿಗೆ ಹೋಗಿ ಆರಿಸ್ಕೊಂಬಂದ್ಬಿಟ್ರೆ ಹೆಂಗೆ ಚಾಲೆಂಜ್ ಮಾಡಿಬಿಟ್ಟಾರೆ. ಅದು ದೊಡ್ಡ ರಾಜ್ಯ, ಅಲ್ಲಿ ಹೋಗಿ ನೀನು ಸಿಂಹ ಮಕ್ಕೊಂಡಿದ್ದಾಗ ಸಿಂಹದ ಮರಿನ ಹೋಗಿ ತೊಗೊಂಬ ನೋಡೋಣ ಅಂದಂಗೆ. ಅವಾಗ ಏನು ಮಾಡಿದ್ದು, ಜನ ಎಲ್ಲ ಎದ್ರದಾಗ ಈ ಅಪ್ಪ ಹೋಗ್ಬಿಟ್ಟಾನೆ ರಾಜ. ಹೋಗಿ ಅಲ್ಲಿ ಹೋಗಿ ಕುದುರೆ ಕಟ್ಟಾಕಿರ್ತಾರೆ, ಅದ್ರೊಳಗೆ ಹೋಗಿ ಉಳ್ಳಕ್ಕೆ ಹೋಗಿ ತೂರ್ಕೊಂಬಿಟ್ಟಾನೆ.
ಉಳ್ಳಾಗ ಒಂದು ತೂರ್ಕೊಂಡಾಗ ಗೂಟ ಹೊಡಿತಾರೆ, ಕುದುರೆ ಕಟ್ಟಕ್ಕೆ ಗೂಟ ಹೊಡಿತಾರಲ್ಲ, ಉಳ್ಳಾಗಿಟ್ಟು ಹಿಂಗೆ ಹೊಡಿಬೇಕಾರೆ ಮೋಟ್ಗೈ ತಿಮ್ಮಣ್ಣ ಹಾಕಿನ ಕೈಯಲ್ಲೇ ಇಟ್ಟು ಹೊಡೆದಾರ. ಇವನು ಒಳಗೆ ಅದಾನಂತ ಗೊತ್ತಿಲ್ಲ ಯಾರಿಗೂ, ಹುಲ್ಲು ಒಳಗೆ ಅದಾನಂತ ಕೈ ಇಟ್ಟೇ ಹೊಡೆದಾನೆ. ಅದ್ರೊಳಗನೆ ಅವನೇ ಕೈನ ಹೊಡೆದು ಕುದುರೆ ಕಟ್ಟಿ ಹೋಗ್ಬಿಟ್ಟಾರೆ. ಆ ಕೈನ ಅಲ್ಲಿಗೆ ಕಟ್ ಮಾಡಿಕೊಂಡು ಆ ಕುದುರೆನ ಅದ್ರದ ಮೇಲೆ ಹತ್ಸ್ಕೊಂಡು ಅಲ್ಲಿಂದ ಕುದುರೆನ ಎದುರಿಸ್ಕೊಂಡು ಇಲ್ಲಿಗೆ ಬಂದ್ಬಿಟ್ಟ. ಕುದುರೆನ ಇಂಥ ಊರನ್ನು ಎಗರಿಸ್ಕೊಂಡು ಹೋಯ್ದಾನೆ ಅಂದರೆ ಹಂಪಿಯವರು ಇಲ್ಲಿಗೆ ಯುದ್ಧಕ್ಕೆ ಬಂದರು. ಇಲ್ಲಿ ಬಂದು ಎಲ್ಲ ಮುಂದೆ ಆನೆ ಗಿಣೆ ಎಲ್ಲ ಬಿಟ್ಕೊಂಡು ಕಾಯ್ತಿದ್ರು. ಇವ್ರ ಮೇಲ್ಗಡೆ ಇದ್ದರು. ಆನೆಗೆ ಬಾಯಾರಿಕೆ ಆಯಿತು. ಒಬ್ಬ ಒಬ್ಬನೇ, ಅವನ ಹೆಸರು ಏನಾಯಿದೆ, ಆನೆ ಪಡೆಯ ನಾಯಕ ಇರ್ತಾನಲ್ಲ ಅವನು ಆನೆ ದೊಡ್ಡ ಆನೆ ಅಂತೆ. ಅವನು ಇಲ್ಲಿ ಬಂದು ಇಲ್ಲಿ ಕೆಳಗಡೆ ಬಂದು ಅವ್ನು ನಿಂತಾನಲ್ಲ, ಆ ಜಾಗದಲ್ಲಿ ಆನೆಗೆ ನೀರು ಕುಡಿಸ್ತಿದ್ವಿ ಈ ಕೆರೆಯಲ್ಲಿ. ಆ ಮೋಟಕೈ ತಿಮ್ಮಣ್ಣ ನಾಯಕ ಅಲ್ಲಿ ಮೇಲೆ ಟಾಪಲ್ಲಿ ಒಂದು ಬತೇರಿ ಕಾಣ್ತಿತ್ತು ನೋಡಿ, ಕೋಟೆ ತುದಿಯಲ್ಲಿ ಕಾಣ್ತಿದ್ದೆ ಟಾಪಲ್ಲಿ. ಇಲ್ಲಿ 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 ಈ ಕಡೆ ಈ ಮೂಳೆ ಸ್ಟ್ರೈಟ್ ಅಣ್ಣ, ಈ ಕಡೆ ಸೈಡ್ ಅಲ್ಲ, ಈ ಕಡೆ ಸೈಡ್ ಅರ್ಧ ಕಾಣುತ್ತೆ ನೋಡಿ, ರೌಂಡ್ ರೌಂಡ್ ಕಾಣುತ್ತಲ್ಲ, ಸೂರ್ ಅರ್ಧ ರೌಂಡ್ ಕಾಣುತ್ತೆ ನೋಡಿ. ಅಲ್ಲಿ ನಿಂತ್ಕೊಂಡು ಬಾಣ ಬಿಟ್ಟು ಒಂದೇ ಹೊಡೆದಕ್ಕೆ ಅಲ್ಲಿಂದ ಇಲ್ಲಿಗೆ ಆನೆನ ಹೊಡೆದ. ಒಂದು ಕೈ ಇಲ್ದದು, ಅಲ್ಲಿಂದ ಒಂದೇ ಪಡ್ತಕ್ಕೆ ಆನೆನ ಹೊಡೆದು ಇಲ್ಲೇ ಸಾಯಿಸ್ಬಿಟ್ನಂತ ಆನೆ. ಅಲ್ಲಿಂದನೇ ಆನೆ ಹೊಡೆದು ಸಾಯಿಸಾರಂದ್ರೆ ನಮ್ಮನ್ನು ಸುಮ್ಮನೆ ಬಿಡ್ತಾರ ಅಂತ ವಾಪಸ್ ಹೋಗಿದ್ದಾರೆ. ಇಡೀ ಹಂಪಿ ಅಂಥ ದೊಡ್ಡ ನಮ್ಮ ಇಂಡಿಯಾದಲ್ಲಿ ಅಲ್ಲ, ಇಡೀ ಏಷ್ಯಾದಲ್ಲೇ ದೊಡ್ಡ ಪಡೆ ಹೊಂದಿರೋ ಅಂತ ಹಂಪಿಯವರು ಹಿಂದಕ್ಕೆ ಹೋಗ್ತಾರೆ ಯುದ್ಧನೇ ಮಾಡ್ದಂಗೆ. ನಾವು ಇವ್ರ ಹತ್ರ ಇದ್ದು ಸೋತು ಹೋಗೋದಕ್ಕಿಂತ ನಾವೇ ಹಿಂಜರ್ಕೊಂಡು ಹೋಗೋದು ಬೆಟ್ರು ಅಂತೇಳಿ ಹಿಂದಕ್ಕೆ ಹೋಗಿದ್ವಿ. ಅಲ್ಲಿಂದ ಇಲ್ಲಿಗೆ ಮಿನಿಮಮ್ 1.5 ಕಿಲೋಮೀಟ್ರ್. ಒಂದು ಬಾಣನ ಅಲ್ಲಿಂದ ಇಲ್ಲಿಗೆ ಬಿಟ್ಟು ಆಣೆನ ಹೊಡಿತಾರೆ ಅಂದರೆ ಎಷ್ಟರ ಮಟ್ಟಿಗೆ. ಆಣೆ ಸಾಯೋದಂದರೆ ಸುಮ್ಮನೆ ಬಾಣ ಎಂಥದ್ದಿರ್ಬೋದು, ಬಿಲ್ಲು ಎಂಥದ್ದಿರ್ಬೋದು, ಅವನು ಎಷ್ಟು ಪವರ್ ಆಗಿರ್ಬೋದು. ಅದು ಒಂದು ಕೈ, ಮೋಟಗೈ ತಿಮ್ಮಣ್ಣ ನಾಯಕ ಹೆಸರೇ ಅವ್ರ ರಾಜು. ಯಾರು ನಂಬಲ್ಲ, ಆದರೆ ಸತ್ಯ, ಪ್ರೂಫ್ ಇದೆ ಈಗ. ಜೈ ಹುಷಾರು. ದೀಕ್ಷಾ, ನೀವೇ ಬಕ್ಕೊಂಡು ಹೋಗ್ತಿದ್ರಾ? ಹೆಂಗಿದೆ ಮಕ್ಳ ಗೋವಾ ಎಲ್ಲ? ಪ್ಲೇಸ್ ಏನೋ ಚೆನ್ನಾಗಿದೆ ಫ್ರೆಂಡ್ಸ್, ಬಟ್ ಇಲ್ಲಿ ನೋಡಕ್ ಬರೋರೆಲ್ಲ ಗಲೀಜ್ ಮಾಡ್ಬಿಟ್ಟು ಹೋಗಿದ್ದಾರೆ. ಬೇಗ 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 ಓಡಿ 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 ಓಡಿ, ಫಾಸ್ಟ್ ಫಾಸ್ಟ್ ಫಾಸ್ಟ್. ಇದು ಹರಳಿಕಾಯಿ ಅಂತ. ಇದು ಸಿಪ್ಪೆ ಹಣ್ಣು ಥರ ಆದರೆ ತಿನ್ಬೋದು, ಚೆನ್ನಾಗಿರುತ್ತೆ. ಇದರಲ್ಲಿ ಏನು ತಪ್ಪೇನಿಲ್ಲ. ಬಟ್ಟು ಇದು ನೀವು ಬೆಂಗಳೂರಲ್ಲಿ ಕೆಲವ್ರು ಮನೆ ಹತ್ರ ನೋಡಿರ್ತೀವಿ. ಬಟ್ಟು ಇದೆಲ್ಲ ತಿಳ್ಕೊಬೇಕಿದ್ದೀನಿ. ಆ್ಯಕ್ಚುಲಿ ಯಾರೂ ತಿಳಿಸಲ್ಲ ನಿಮಗೆ, ಆದರೂ ತಿಳಿಸ್ತಾ ಇದ್ದೀನಿ ನಾನು. ಈ ಬೀಜ ಇದೆಲ್ಲ ಇದನ್ನು ಹೊಡೆದ್ರೆ ಇದ್ರ ಒಳಗಡೆ ಬೇಳೆ ಇರುತ್ತೆ, ಪಪ್ಪು ಇರುತ್ತೆ. ಆ ಪಪ್ಪನ್ನ ತಿಂದುಬಿಟ್ರೆ ಖಾಲಿ ಹೊಟ್ಟೆಯಲ್ಲಿ ಒಂದು ಪಪ್ಪು ತಿಂದರೆ ಸಪೋಸ್ ವಿತಿನ್ ಹಾಫ್ ಆನ್ ಅವರ್ ಬದುಕೋದೇ ಇಲ್ಲ, ಚಾನ್ಸೇ ಇಲ್ಲ. ಊಟ ಏನಾರು ಮಾಡಿದರೆ ವಾಮೆಂಟ್ ಆಗುತ್ತೆ, ಬದುಕ್ತಾನೆ. ಅವನು ಊಟ ಮಾಡಿಲ್ಲ ಅಂದರೆ ಡೆತ್. ಈ ಕಾಯಿ ಹೂವನ್ನ ಪೂಜೆಗೆ ಯೂಸ್ ಮಾಡ್ತಾರೆ, ಕಾಯಿ ಹಣ್ಣು ತಿನ್ಬೋದು. ಬಟ್ ಇದ್ರ ಒಳಗಡೆ ಇರೋ ಬೀಜ ಅಷ್ಟು ಪವರ್. ಎಷ್ಟು ಚೆನ್ನಾಗಿತ್ತು. ಸುಮಾರು 2-3 ಸಾವಿರ ವರ್ಷದ ಹಿಂದುಗಡೆ ಮನುಷ್ಯರು ವಾಸ ಮಾಡಿರೋ ಒಳಗೋಗಿ ನೋಡ್ಕೊಂಬಾರ. ಇದು ನೋಡೋಕ್ಕೆ ಎಷ್ಟು ಚಿಕ್ಕದಿದೆಯಲ್ವಾ, ಒಳಗಡೆ ದೊಡ್ಡ ಪ್ಯಾಲೇಸ್, ದೊಡ್ಡ ಮನೆ ಇದು. ನೀವೆಲ್ಲರೂ ಒಂದು 20 ವರ್ಷ ಜೀವನ ಮಾಡ್ಬೋದು ಒಳಗಡೆ. ಕೈ ಮುಕ್ಕೊಂಡು ಹೋಗ್ರಿ, ಬಲಗಾಲಿಟ್ಟು ಜೈ ಸಿದ್ಧೇಶ್ವರ, ಬಲಕಾಯಿ ಸಿದ್ಧಜ. ಬನ್ನಿ ಬ್ರೋ, ಇದೇ ಬಾಳೆಕಾಯಿ ಸಿದ್ದಪ್ಪ ದೇವಸ್ಥಾನ. ದೇವ್ರ ಹೆಸರೇನು? ಬಾಳೆಕಾಯಿ ಸಿದ್ದಪ್ಪ. ಬಾಳೆಕಾಯಿ ಸಿದ್ದಪ್ಪ. ಹೆಂಗಿದೆ ಗೋಗೆ ಒಳಗಡೆ? ಹೊರಗಡೆಯಿಂದ ನೋಡೋಕೆ ಏನು ಇಲ್ಲ ಅನ್ಸುತ್ತೆ, ಬಟ್ ಒಳಗಡೆ ಬಂದು ನೋಡಂಗೆ ನೋಡಿ ಹೆಂಗಿದೆ. ಮೊದಲು ಇಲ್ಲಿ ಒಂದು ಇದಿತ್ತು, ಒಂದು ಗುಹೆ ಇತ್ತು ಒಳಗೆ. ಕ್ಲೋಸ್ ಮಾಡಿ ಕಳ್ಳಿಗಳು ಬರ್ತವೆ, ಕರಡಿಗಳು. ಮೆಲ್ಲಕ್ ಮೆಲ್ಲಕ್ ಸಮಾಧಾನ, ಮೆಲ್ಲಕ್ ಮೆಲ್ಲಕ್ ಮೆಲ್ಲಕ್. ಈ ಜಾಗ ಹೋಗೋದ್ ಕಡೆ ಆರಾಮ್ ಬರ್ರಿ, ಆರಾಮ್ ಇದ್ ಕಡೆ ಬರ್ರಿ, ಇದ್ ಕಡೆ ಬರ್ರಿ. ಮೆಲ್ಲಕ್ ಮೆಲ್ಲಕ್.
ದೇವಸ್ಥಾನ ಒಳಗಡೆ ತುಂಬ ಚೆನ್ನಾಗಿದೆ. ಬಟ್ ನಾವು ಹೊರಗಡೆಯಿಂದ ನೋಡೋಕೆ ಏನೋ ಚಿಕ್ಕ ದಾರಿ ಥರ ಇದೆ. ಬಟ್ ಒಳಗಡೆ ಹೋಗಿ ನೋಡಿದಾಗ ಫುಲ್ ಬಂಗ್ಲೆ ಥರನೇ ಇದೆ. ನಮ್ಮ ರಾಜನ ಹೇಳ್ದಂಗೆ ಬಾಳೆಕಾಯಿ ಸಿದ್ದಪ್ಪ ದೇವಸ್ಥಾನ ಹೆಸರು ಬಾಳೆಕಾಯಿ ಸಿದ್ದಪ್ಪ. ಸಿದ್ದಪ್ಪ ಹುಷಾರಾಗಿ ಒಬ್ಬರಿಂದ ಒಬ್ರು ನಿಧಾನಕ್ಕೆ ಬರ್ತಾ ಇರ್ಬೇಕು. ಹಂಗೆ ರೈಟ್ ಹೋಗ್ಬಿಡಿ ಸರ್. ಸರ್ ಬನ್ನಿ, ಹಿಂಗೆ ಬನ್ನಿ, ಬಜ್ಜಿ ಹೋಗಿ ಹಂಗೆ ಹೋಗಿ ಸರ್. ಒತ್ಬೇಡ, ಹಂಗೆ ಬರ್ತಾ ಇರ ಬಾ. ಕರಿತಾರ ಅವ್ರು. ಎಗ್ರಿ ಮೇಲೆ ಹಿಡ್ಕೊಂಬರ್ರಾನ ಕೆಳಗೆ ಕೊಡು. ಜಂಪು ಮೇಲೆ ಹಿಡ್ಕೊ. ಅಲ್ಲಿ ಅಲ್ಲಿ ಮೇಲಮ್ಮ, ಮೇಲೆ ಹಿಡ್ಕೋ ದೀಕ್ಷಾ. ಮೇಲೆ ಎಲ್ಲೆಲ್ಲ ಮೇಲೆ, ತಲೆ ಮೇಲೆ, ಇನ್ನು ಅಲ್ಲಿ ಇನ್ನು ಮೇಲೆ. ಅದು ಅದು ಮೇಲೆ ಅದು ಗಟ್ಟಿಗೆ ಹಿಡ್ಕೊ. ಓನ್ಲಿ ಜಂಪಿಂಗ್. ಗುಡ್ ಗುಡ್ ಗುಡ್, ವೆರಿ ಗುಡ್. ಸ್ಟಾಪ್ ಮಾಡಿ ಎಲ್ಲ. ಗುಡ್. ಹಾಂ ಇಟ್ಕೊಡಿ, ಒರಿಜಿನಲ್ ಲೆವೆಲ್. ಹಾಂ ಇನ್ನೊಂದು ಶಿವ ಟೆಂಪಲ್. ಇಲ್ಲೆಲ್ಲ ಮುಂಚೆ ಊರಿ, ಇವಾಗ ನಾವು ಇಲ್ಲಿ ಮನುಷ್ಯರು. ಮುಂಚೆ ಊರಿ. ನಾವು ನೆಕ್ಸ್ಟ್ ಎಲ್ಲಿ ಹೋಗ್ಬೇಕು? ಈಗ ಧವಳಪ್ಪನ ಗುಡ್ಡ ಮಯೂರ ವರ್ಮ ಬಂದು ಇಲ್ಲಿ ಬಂದು ವನವಾಸ ಮಾಡಿ ಇಲ್ಲಿ ಬಂದು ಸೆಟ್ಲ್ ಆಗಿ ಆಮೇಲೆ ನಮ್ಮ ಅಭಿವೃದ್ಧಿಗೆ ಮತ್ತೆ ಬನವಾಸಿ ಗೆದ್ದು ಹೋಗೋಂಥ ಚಾನ್ಸ್ ಮೇಲ್ಗಡೆ ಅವ್ರು ಮಾಡಿರೋ ಲಿಂಗಗಳಿದೆ. ಧವಳಪ್ಪನ ಬೆಟ್ಟ ಅಂತ ನಾವು ಕರಿತೀವಿ. ಇದ್ರ ಮೇಲ್ಗಡೆ ಈಗ ಇಲ್ಲಿಂದ ನಾವು ಹೋಗೋದ್ರೆ 400 ಅಡಿ 500 ಅಡಿ ಗುಡ್ಡದ ಒಳಕ್ಕೆ ಹೋಗ್ಬಿಡ್ತೀವಿ. ಹೌದಾ? ಅದು ಈ ವಿಡಿಯೋ ನೀವು ನೋಡಿದಾಗ ನಿಮ್ಗೆ ಗೊತ್ತಾಗತ್ತೆ ಇದು ಎಷ್ಟು ಅಡ್ವೆಂಚರ್ ಆಯ್ತು, ಎಂಥದ್ದಾಯ್ತು ಅಂತ. ಈಗ ಸುಮಾರು ಒಂದು 4-5 ಸಾವಿರ ವರ್ಷದ ಹಿಂದ್ಗಡೆ ಮನುಷ್ಯ ಮಾಡಿರೋ ದಾರಿ, ವಿಜ್ಞಾನಿಗಳು ಯೋಗಿಗಳು ಮಾಡಿರೋದು, ಸಿದ್ಧರುಗಳು ಅವ್ರು ಮಾಡಿರೋ ದಾರಿಯಲ್ಲಿ ಹೋಗ್ತೀವಿ. ನೋಡಿ ನಿಮಗೆ ಎಷ್ಟು ಇದು ಅನಿಸ್ತದೆ. ಮಕ್ಕಳ ನೀವೆಲ್ಲ ರೆಡಿನಾ? ರೆಡಿ, ಅಪ್ ಹೋಗೋಣ. ಅಬ್ಬಾ ಕಾಲಿಗೆ ಬೀಳ್ತೀನಿ, ಪ್ಲೀಸ್ ಪ್ಲೀಸ್. ಅಬ್ಬಾ